ಎರಡು ಪಾದಗಳ ಮೇಲೆ ನಿಮ್ಮ ದೇಹವನ್ನು ಸಮತೋಲನದಲ್ಲಿ ಇರಿಸಿ. ಇದು ಸಮಸ್ಥಿತಿಯಾಗಿರುತ್ತದೆ. ಜೊತೆಯಲ್ಲಿ ಕೂಡಿಸಿ. ಇದನ್ನು ಪ್ರಣಾಮಾಸನ ಎನ್ನುತ್ತಾರೆ. ಈಗ ಉಸಿರನ್ನು ಹೊರಗೆ ಬಿಡಿ. ಎರಡನೇ ಹಂತದಲ್ಲಿ ನಿಧಾನವಾಗಿ ಉಸಿರಾಡುತ್ತಾ ಸೊಂಟದಿಂದ ಮೇಲಕ್ಕೆ ನಿಮ್ಮ ದೇಹವನ್ನು ಮೇಲಕ್ಕೆ, ನಿಮ್ಮ ತಲೆಯಿಂದ ನಿಮ್ಮ ತಲೆ ಮತ್ತು ಸೊಂಟವನ್ನು ಹಿಂದಕ್ಕೆ ಬಾಗಿಸಿ. ನಿಮ್ಮ ಕಾಲುಗಳನ್ನು ನೇರವಾಗಿ ಇರಿಸಿಕೊಳ್ಳಿ. ಈ ಆಸನವನ್ನು ಹಸ್ತ ಉತ್ತಾನಾಸನ ಎನ್ನುತ್ತಾರೆ. ಈಗ ಮೂರನೇ ಹಂತಕ್ಕೆ ನಿಧಾನವಾಗಿ ಉಸಿರು ಹೊರಗೆ ಬಿಡುತ್ತಾ ನಿಮ್ಮ ಎರಡೂ ಹಸ್ತಗಳು ನಿಮ್ಮ ಪಾದಗಳ ಎರಡೂ ಪಕ್ಕಕ್ಕೆ ನೆಲಕ್ಕೆ ತಾಕುವಂತೆ ದೇಹವನ್ನು ಹಿಂದಕ್ಕೆ ಬರಿಸಿ. ಬಗ್ಗುತ್ತಿರುವಾಗ ನಿಮ್ಮ ಎರಡು ಕೈಗಳು ಮತ್ತು ತಲೆ ಒಟ್ಟಿಗಿರುವುದರ ಬಗ್ಗೆ ಗಮನಹರಿಸಿ. ಈ ಆಸನವನ್ನು ಪಾದ ಹಸ್ತಾಸನ ಎನ್ನುತ್ತಾರೆ. ನಾಲ್ಕನೇ ಹಂತದಲ್ಲಿ ದೀರ್ಘವಾದ ಉಸಿರನ್ನು ಎಳೆದುಕೊಳ್ಳುತ್ತಾ ಬಲಗಾಲನ್ನು ಹಿಂದಕ್ಕೆ ಎಳೆದು ನಿಮ್ಮ ಮಂಡಿಯನ್ನು ನೆಲದ ಮೇಲೆ ಇರಿಸಿ. ಬಲಗಾಲು ನಿಮ್ಮ ಪಾದಗಳ ಬೆರಳ ಕೆಳಗೆ ನಿಮ್ಮ ಎಡಗಾಲಿನ ಇರುತ್ತಾರೆ. ಐದನೇ ಹಂತದಲ್ಲಿ ಉಸಿರನ್ನು ಹೊರಗೆ ಬಿಡುತ್ತಿರುವಾಗ ನಿಮ್ಮ ಬಲಗಾಲಿನ ಸಮಕ್ಕಿರುವಂತೆ ನಿಮ್ಮ ಎಡಗಾಲನ್ನು ಹಿಂದಕ್ಕೆ ಎಳೆದುಕೊಳ್ಳಿ. ನಿಮ್ಮ ಕೈಗಳು ಮತ್ತು ನಿಮ್ಮ ಭುಜಗಳು ಒಂದೇ ಸರಳ ರೇಖೆಯಲ್ಲಿ ಇರಲಿ. ನಿಮ್ಮ ಭುಜಗಳು ಬೆನ್ನು ಒಂದೇ ರೇಖೆಯಲ್ಲಿ. ಈ ಆಸನವನ್ನು ಸಂತುಲನಾಸನ ಎನ್ನುತ್ತಾರೆ. ಈ ಸ್ಥಿತಿಯಲ್ಲಿ ನಿಧಾನವಾಗಿ ಉಸಿರು ಎಳೆದುಕೊಳ್ಳಿ. ಆರನೇ ಹಂತ, ಉಸಿರನ್ನು ನಿಧಾನವಾಗಿ ಹೊರಗೆ ಬಿಡಿ. ನಿಮ್ಮ ಎರಡು ಮಂಡಿಗಳನ್ನು ಒಂದೇ ಸಮಯದಲ್ಲಿ ನೆಲದ ಮೇಲೆ ಇರಿಸಿ. ಹಾಗೆಯೇ ನಿಮ್ಮ ಎದೆ ಮತ್ತು ಹಣೆಯನ್ನು ನೆಲದ ಮೇಲೆ ಇರಿಸಿ. ನಿಮ್ಮ ಸೊಂಟವು ಮೇಲಿದೆ ಹಾಗೂ ನಿಮ್ಮ ಮೊಣಕೈಗಳು ನಿಮ್ಮ ದೇಹಕ್ಕೆ ಹತ್ತಿರದಲ್ಲಿದೆ ಎಂದು ಖಾತರಿಪಡಿಸಿಕೊಳ್ಳಿ. ಈ ಆಸನವನ್ನು ಸಾಷ್ಟಾಂಗ ನಮಸ್ಕಾರ ಎನ್ನುತ್ತಾರೆ. ಏಕೆಂದರೆ ನಿಮ್ಮ ದೇಹದ 8 ಭಾಗದೆ ಮತ್ತು ಹಣೆ ನೆಲದ ಸಂಪರ್ಕದಲ್ಲಿರುತ್ತವೆ. ದೇಹದ ತೂಕವು ನಿಮ್ಮ ಎಲ್ಲ 8 ಭಾಗಗಳ ಮೇಲೆ ಸಮನಾಗಿ ಹರಡಿದೆ ಎಂಬುದನ್ನು ನೆನಪಿಡಿ. ಈಗ ಏಳೆದುಕೊಳ್ಳುತ್ತಿರುವಾಗ ನಿಮ್ಮ ನಿತಂಬವನ್ನು ಕೆಳಗೆ ತನ್ನಿ ಹಾಗೂ ನಿಮ್ಮ ತಲೆ ಹಾಗೂ ಎದೆಯನ್ನು ಮುಂದಕ್ಕೆ ತುಡಿ ಹಾಗೂ ಹುಕ್ಕಲಿನ ಹೊರಗಿನ ನಿಮ್ಮ ದೇಹದ ಮೇಲ್ಭಾಗವನ್ನು ನಿಮ್ಮ ಪಾದದ ಬೆರಳುಗಳು ಮುಂದಕ್ಕಿದೆ ಹಾಗೂ ಕಾಲುಗಳು ನೇರವಾಗಿವೆ ಎಂಬುದನ್ನು ಖಾತರಿಪಡಿಸಿಕೊಳ್ಳಿ. ಈ ಆಸನವನ್ನು ಭುಜಂಗಾಸನ ಎನ್ನುತ್ತಾರೆ. ಎಂಟನೇ ಹಂತ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡುತ್ತಿರುವಾಗ ನಿಮ್ಮ ಪಾದದ ಬೆರಳುಗಳನ್ನು ಒಳಗೆ ಎಳೆದುಕೊಳ್ಳಿ. ನಿಮ್ಮ ದೇಹ ಪರ್ವತಾಕಾರ ಹೊಂದುವಂತೆ ನಿಮ್ಮ ಸೊಂಟವನ್ನು ಮೇಲಕ್ಕೆತ್ತಿ. ನಿಮ್ಮ ಎರಡೂ ಕಾಲುಗಳು ನೇರವಾಗಿವೆ, ಹಸ್ತಗಳು ನೆಲದ ಮೇಲಿವೆ ಹಾಗೂ ತಲೆ ಮತ್ತು ತೋಳುಗಳ ನಡುವೆ ಇದೆ ಎಂದು ಖಾತರಿಪಡಿಸಿಕೊಳ್ಳಿ. ನಿಮ್ಮ ಹಿಮ್ಮಡಿಯನ್ನು ನೆಲಕ್ಕೆ ತಾಗಿಸಲು ಪ್ರಯತ್ನಿಸಿ. ಈ ಆಸನವನ್ನು ಪರ್ವತಾಸನ ಎನ್ನುತ್ತಾರೆ. 9ನೇ ಹಂತಕ್ಕಾಗಿ ನಿಮ್ಮ